ಫ್ರೆಂಡ್ಸ್ ನಮಸ್ಕಾರ. ಗಾಡಿಯಲ್ಲೊಂದು ಡಿಫರೆನ್ಷಿಯಲ್ ನಾಯ್ಸ್ ಅಂತ ಹಿಂದ್ಗಡೆ ಸೌಂಡ್ ಬರುತ್ತೆ ಅಂತ ಒಂದು ಬಂದಿದ್ದರು. ಸೊ ಇದರಲ್ಲಿ ನಾವು ಚೆಕ್ ಮಾಡಿದ್ರೆ ಅದೊಂದು 2-3 ಕಡೆ ತೋರಿಸಿದ್ದಾರೆ. ಎಲ್ಲ ಚೆಕ್ ಮಾಡಿಬಿಟ್ಟು ಗಾಡಿ ಎಂದು ಕಿಲೋಮೀಟ್ರ್ ಕಮ್ಮಿನೇ ಓಡಿರೋದು, ಒಂದು 30,000. ಸೊ ಗಾಡಿಯಲ್ಲಿ ನೋಡಿದ್ರೆ ನಮಗೆ ಡಿಫ್ರೆನ್ಷಿಯಲ್ ಸೌಂಡು ಯಾವ ಥರ ಬರ್ತಾ ಇದೆ ಅಂದರೆ, ಗಾಡಿ ಗೇರಲ್ಲಿ ಓಡಿಸ್ಕೊಂಡು ಹೋಗ್ತಾ ಇರ್ತೀವಿ, ನ್ಯೂಟ್ರಲ್ ಮಾಡಿದ್ರೂ ಬರ್ತಾ ಇದೆ, ಲೋಡ್ ಕೊಟ್ರೂ ಬರ್ತಾ ಇದೆ. ಸೊ ಹಿಂದ್ಗಡೆ ವೀಲಲ್ಲಿ ಬರ್ತಾ ಇದೆ ಅಂತ ಕನ್ಫರ್ಮ್ ಆಯಿತು. ಸೊ ಒನ್ ಬೈ ಚೆಕ್ ಮಾಡ್ಕೊಂಡು ಬರ್ತಾ ಇದ್ದಾಗ ಆ್ಯಕ್ಸೆಲ್ ಬೇರಿಂಗ್ ಬಿಚ್ಚಿಬಿಟ್ಟು ನೋಡಿದ್ಬಿಟ್ಟು ಡಿಫ್ರೆನ್ಷಿಯಲ್ ಅಂತ ಕನ್ಫರ್ಮ್ ಆಯಿತು. ಇದ್ರೂ ಬೇಸಿಕ್ಕು ಅದಕ್ಕೆ ಮುಂಚೆ ಇರೋದು ಆ್ಯಕ್ಸೆಲ್ ಬೇರಿಂಗ್ ಚೆಕ್ ಮಾಡಬೇಕು. ಆ್ಯಕ್ಸೆಲ್ ಬೇರಿಂಗ್ ಎಲ್ಲ ಚೆನ್ನಾಗಿತ್ತು. ನೆಕ್ಸ್ಟ್ ನೋಡಿದ್ರೆ ನಮಗೆ ಪಿನಿಯನ್ ಬೇರಿಂಗ್ ಫುಲ್ ಹೋಗ್ಬಿಟ್ಟಿತ್ತು. ಸೊ ಪಿನಿಯನ್ ಬೇರಿಂಗ್ ಫುಲ್ ಹೋಗ್ಬಿಟ್ಟಿತ್ತು. ಸೊ ಇದನ್ನು ಪಿನಿಯನ್ನು ಸರಿ, ಕ್ರೌನ್ದು 2 ಬೇರಿಂಗ್ ಈ ಕಡೆದು, ಸೊ ಕ್ರೌನ್ ವೀಲು, ಒಂದು ಪಿನಿಯನು, ಸೊ ಸ್ಪೈಡರ್ಸು, ಸೊ ಇದೆಲ್ಲ ಒನ್ ಬೈ ನಾವು ಚೆಕ್ ಮಾಡ್ಕೊಂಡು ಇದನ್ನೆಲ್ಲ ನಾವು ಆವಾಗೆಲ್ಲ ಓವರಾಲ್ ಮಾಡ್ತಾಯಿದ್ದೀವಿ. ಸೊ ಇವಾಗೇನೆಂದರೆ ಫುಲ್ ಅಸೆಂಬ್ಲಿ ಹಾಕ್ಬಿಡೋದು ಕಂಪನಿಯಲ್ಲಿ ಇರೋದು, ಓಕೆನಾ. ಸೊ ಇದನ್ನು ಸೆಟ್ ಮಾಡಬೇಕಂದ್ರೆ ನಿಮಗೆ ಸನ್ ಗೇರ್, ಸ್ಟಾರ್ ಗೇರ್ ಎಲ್ಲ ಚೆಕ್ ಮಾಡಬೇಕು. ಇದ್ರದ್ದು ಸಿಮ್ ಬರುತ್ತೆ, ಲೋಯರ್ ಅಪ್ಪರ್, ಇದ್ರ ಸೈಡಲ್ಲಿ ಸನ್ ಗೇರು, ಸ್ಟಾರ್ ಗೇರು. ಸೊ ಇದೆಲ್ಲ ಬಂದ್ಬಿಟ್ಟು ನಮಗೆ ಸ್ಪೈಡರ್ಸು. ಸೊ ಒಂದು ಕಡೆ ಸ್ಪೀಡ್ ಆದರೆ ಗಾಡಿನ ಒಂದು ಕಡೆ ನಾವು ರೈಟ್ ಟರ್ನ್ ಮಾಡ್ತೀವಿ, ಒಂದು ಕಡೆ ಸ್ಲೋ ಆದರೆ ಒಂದು ಕಡೆ ಹೈ ಸ್ಪೀಡ್ ಆಗೋದು, ಇದೇ ಕೆಲಸ ಮಾಡೋದು ನಿಮಗೆ ಡಿಫ್ರೆನ್ಷಿಯಲ್ಲು ಹೇಳೋದಿದು ಸನ್ ಗೇರ್, ಸ್ಟಾರ್ ಗೇರು. ಸೊ ಇಲ್ಲಿ ಬಂದು ಇದು ಕ್ರೌನ್ ವೀಲ್, ಅದು ಫೈನಲ್ ಗೇರ್ ಅಂತೇಳಿ ಕ್ರೌನ್ ಅಂತ ಹೇಳ್ತೀವಿ. ಇದು ಕ್ರೌನು, ಇದು ಪಿನಿಯನು. ಸೊ ಇದು ನೋಡಿದ್ರೆ ಗಾಡಿಯಲ್ಲಿ ನಾವು ಓಡಿಸ್ಕೊಂಡು ಹೋಗ್ತಾ ಇದ್ದರೆ ಗರ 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 ಅಂತ ಅಮ್ಮಿಂಗ್ ಸೌಂಡು, ಡಿಫ್ರೆನ್ಷಿಯಲ್ಲು ಅಮ್ಮಿಂಗ್ ಸೌಂಡ್ ಅಂದರೆ ಒಂದು ಬರುತ್ತೆ, ನಮಗೆ ಬೇರಿಂಗ್ ಸೌಂಡ್ ಒಂದು ಬರುತ್ತೆ. ಬಟ್ ಇದರಲ್ಲಿ ಬಂದಿರೋದು ನಮಗೆ ಬೇರಿಂಗು. ಸೊ ಇದು ಬೇರಿಂಗ್ ಎಲ್ಲ ಸಪ್ರೇಟಾಗಿ ಮಾಡಿಕೊಂಡು ಇದು ಕ್ರೌನ್ ಆ್ಯಂಡ್ ಪಿನಿಯನ್ ಕರೆಕ್ಟಾಗಿ ಗ್ಯಾಪ್ ಅಡ್ಜಸ್ಟ್ ಮಾಡಿ, ನಿಮಗೆ ಹೊಸದ್ರಲ್ಲಿ ನೋಡಿದ್ರೆ ಇಲ್ಲಿ ಎಲ್ಲೋ ಕಲರಾಗಿ ಬ್ಲೂ ಹಾಕಿರ್ತಾರೆ, ಆಯಿಲ್ ಗ್ಲೂ ಅಂತ ಹೇಳ್ತೀವಿ. ಅದನ್ನು ಕರೆಕ್ಟಾಗಿ ಇಲ್ಲಿ 3ಅಲ್ಲಿ ಹಾಕ್ಬಿಟ್ಟು, ಸೊ ಹಿಂಗೆ ಹೋದರೆ ಇನ್ನೊಂದು ಸ್ಟೆಪ್ಪಲ್ಲಿ ಒಂದು ಹನ್ನೊಂದನ್ನು ಇದು ಬಿಟ್ಟು ಟೀತ್ ಬಿಟ್ಟು ಹಾಕಬೇಕು. ಸೊ ಆವಾಗ ನಮಗೆ ರೊಟೇಟ್ ಮಾಡಿದ್ರೆ ನಮಗೆ ಕರೆಕ್ಟಾಗಿ ಗ್ಲೂ ಇದರಲ್ಲಿ ಫುಲ್ ಇರಬೇಕು ಕೆಳಗಡೆ ತನಕ. ಆದರೆ ಈ ಅಲ್ಲಿ ಹೋಗಿ ಇದ್ರ ಮೇಲ್ಗಡೆ ಕುಂತ್ಕೋಬಾರ್ದು, ಫ್ರೀಯಾಗಿರಬೇಕು. ಇದ್ರದ್ದು ಕ್ರೌನ್ ಆ್ಯಂಡ್ ಪಿನಿಯನ್ ಸೆಟ್ಟಿಂಗ್ ಅಂತ ಹೇಳ್ತೀವಿ. ಇದು ಸೆಟ್ಟಿಂಗ್ ಕರೆಕ್ಟಾಗಿದ್ದರೆ ಮಾತ್ರ ಸೊ ಈ ಥರ ಕರೆಕ್ಟಾಗಿ ನೋಡೋಕ್ಕಾಗೋದು. ಸೊ ಗಾಡಿನ ಕರೆಕ್ಟಾಗಿ ಹಮ್ಮಿಂಗ್ ಇಲ್ಲದೆ ಗಾಡಿ ಹೈ ಸ್ಪೀಡಲ್ಲಿ ಹೋಗ್ತಾ ಇರ್ತೀವಿ, ಹಮ್ಮಿಂಗ್ ಇಲ್ಲದೆ ಗಾಡಿನ ಓಡ್ಸೋಕ್ಕಾಗೋದು. ಇದು ಏನಪ್ಪ ಕೆಲಸ ಮಾಡುತ್ತೆ ಅಂದರೆ ಗೇರ್ ಡಿಫ್ರೆಂಟ್ ಆಫ್ ರೇಷಿಯೋನ ಕ್ರಿಯೇಟ್ ಮಾಡೋದು ಇದೆ. ಸೊ ಡಿಫ್ರೆನ್ಷಿಯಲ್ ಅಂತೀವಿ, ಡಿಫ್ರೆನ್ಸ್ ಆಫ್ ರೇಷಿಯೋ. ರೈಟು ಲೆಫ್ಟು ಟರ್ನ್ ಮಾಡಿದಾಗ ಲೋ ಸ್ಪೀಡ್ ಒಂದು ಕಡೆ ಮಾಡಿದ್ರೆ ಒಂದು ಕಡೆ ಹೈ ಸ್ಪೀಡ್ ಮಾಡೋದು. ಸೊ ಒಂದು ಕಡೆ ಲೋ ಸ್ಪೀಡ್ ಆದರೆ ಇನ್ನೊಂದು ಕಡೆ ಹೈ ಸ್ಪೀಡ್ ಆಗಬೇಕು. ಸೊ ಇಬ್ಬರು ಹೋಗ್ತಾ ಇರ್ತಾರೋ, ಒಬ್ಬರು ನಿಂದ ಮೇಲೆ ಒಬ್ಬರು ಪಾಸ್ ಆಗೋಕ್ಕಾಗೋದು. ಸೊ ಇದು ಬಂದು ಲೋ ಸ್ಪೀಡ್ ಆ್ಯಂಡ್ ಹೈ ಸ್ಪೀಡ್ ಅಂತ ಹೇಳ್ತೀವಿ. ಒಂದು ಕಡೆ ಲೋ ಆದರೆ ಒಂದು ಕಡೆ ಹೈ ಆಗುತ್ತೆ, ಆ ಕೆಲಸ ಮಾಡೋದು ಈ ಡಿಫ್ರೆನ್ಷಿಯಲ್ಲು, ಓಕೆನಾ ಫ್ರೆಂಡ್ಸ್. ಇದರಲ್ಲಿ ನಿಮಗೆ ಏನೇ ಥರ ಡೌಟ್ಗಳಿದ್ರೆ ಡಿಫ್ರೆನ್ಷಿಯಲ್ಲು ಸೆಟ್ಟಿಂಗಲ್ಲಿ ಇರಲಿ, ಪಿನಿಯನು ಹೆಂಗೆ ಸೆಟ್ ಮಾಡೋದು, ಕ್ರೌನ್ ಆ್ಯಂಡ್ ಪಿನಿಯನು, ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟನ್ನು ಶೇರ್ ಮಾಡಿ, ನಿಮಗೆ ಹೇಳ್ಕೊಡ್ತೀನಿ. ಇದ್ರ ಬಗ್ಗೆ ಏನಾದರೆ ಮಾಹಿತಿಗಳಿದ್ದರೆ ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ ಫ್ರೆಂಡ್ಸ್. ಇದೇ ಥರ ವಿಷಯಗಳು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು. ಫ್ರೆಂಡ್ಸ್ ನೋಡಿದ್ರಲ್ಲ, ಇದು ಹೊಸ ಡಿಫ್ರೆನ್ಷಿಯಲ್ ಓಪನ್ ಮಾಡಿದ್ದೀವಿ. ಸೊ ಇದು ಓಲ್ಡ್ ಡಿಫ್ರೆನ್ಷಿಯಲಲ್ಲಿ ನಿಮಗೆ ಎಲ್ಲ ತೋರಿಸಿದ್ದೀವಿ. ಸೊ ಇವಾಗ ಇದರಲ್ಲಿ ಏನಾಗಿದೆ ಅಂದರೆ, ಸೊ ಅದ್ರದ್ದು ಗ್ಲೂ ಹಾಕಿದ್ದೀವಲ್ಲ ನಾವು, ಆಯಿಲ್ ಗ್ಲೂ ಅಂತ ಹೇಳ್ತೀವಿ, ಯೆಲ್ಲೋ ಕಲರ್ ಇದೆ. ಸೊ ಅದು ಕೆಳಗಡೆಯಿಂದ ಮೇಲೆ ತನಕ ಕರೆಕ್ಟಾಗಿ ಅದು ಫಿಕ್ಸ್ ಆಗಿರಬೇಕು. ಅದು ಸ್ವಲ್ಪ ಗ್ಯಾಪ್ ಏನಾದರೂ ಇದ್ದರೆ, ಕರೆಕ್ಟಾಗಿ ಫುಲ್ ಮ್ಯಾಚಬಲ್ ಆಗಿಲ್ಲ ಅಂದರೆ, ಅದು ಫುಲ್ ಆ ಟೀತು ಕೆಳಗಡೆಯಿಂದ ಮೇಲೆ ತನಕ ಟೀತ್ ಕರೆಕ್ಟಾಗಿ ಆಗಿರಬೇಕು. ಏನಾದರೆ ಕರೆಕ್ಟಾಗಿ ಆಗಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ನಮಗೆ ಕೆಲವೊಂದು ಟೈಮಲ್ಲಿ ನಮಗೆ ಹಮ್ಮಿಂಗ್ ನಾಯ್ಸ್ ಬರುತ್ತೆ, ಡಿಫ್ರೆನ್ಷಿಯಲ್ ಬ್ಯಾಕ್ಲಾಶ್ ಅಂತ ಹೇಳ್ತೀವಿ. ಸೊ ಈ ಪ್ರಾಬ್ಲಮ್ಸು ಬರ್ತಾ ಇರುತ್ತೆ ನಮಗೆ. ಸೊ ಇದಕ್ಕೆ ಹೇಳ್ತಾ ಇರ್ತೀವಿ, ಡಿಫ್ರೆನ್ಷಿಯಲ್ಲು ನಾವು ಸನ್ ಗೇರ್, ಸ್ಟಾರ್ ಗೇರು ಪ್ಲೇ ಹೆಂಗಿದೆ, ಕ್ಲಚ್ ಬಿಡೋ ಟೈಮಲ್ಲಿ ಹೆಂಗಿರುತ್ತೆ, ಸೊ ಒಳಗಡೆ ಪ್ಲೇ ಅದು ಶಿಮ್ ಎಲ್ಲ ಬರುತ್ತೆ, ಅದು ಡಿಫ್ರೆನ್ಷಿಯಲ್ ಅಡ್ಜಸ್ಟ್ ಮಾಡೋಕ್ಕೆ ಶಿಮ್ಸ್ ಎಲ್ಲ ಕರೆಕ್ಟಾಗಿದೆ. ಸೊ ಸನ್ ಗೇರ್ ಅದು, ಇದು ಸ್ಟಾರ್ ಗೇರ್ ಅದು. ಸೊ ಈ ಥರ ಇದರಲ್ಲಿ ನಮಗೆ ಕ್ರೌನ್ ಆ್ಯಂಡ್ ಪಿನಿಯನು ಸೆಟ್ಟಿಂಗು ಸೀನಿಯರ್ಗಳು ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಮಾಡಿದ್ರೆ ನಮಗೆ ಯಾವುದೇ ಥರ ಪ್ರಾಬ್ಲಮ್ಸ್ ಬರಲ್ಲ.